ಕೆಮ್ಮು ನೆಗಡಿಗೆ ಮನೇಲೇ ಇದೆ ಮದ್ದು. ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ನಮ್ಮ ತೋಟದಲ್ಲಿ ಇರೋಂಥ ಒಂದು ಅದ್ಭುತ ಔಷಧಿ ಗಿಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನ ಕನ್ನಡದಲ್ಲಿ ದೊಡ್ಡಪತ್ರೆ ಅಂತಾರೆ. ಇಂಗ್ಲೀಷಲ್ಲಿ ಮೆಕ್ಸಿಕನ್ ಮಿಂಟಾ ಅಥವಾ ಅಜ್ವಾನ ಲೀವ್ಸ್ ಅಂತಾನೂ ಕರೀತಾರೆ. ಇದು ಕೇವಲ ನೋಡೋಕೆ ಸುಂದರವಾಗಿರೋ ಗಿಡ ಮಾತ್ರ ಅಲ್ಲ, ನಮ್ಮ ಮನೇಲಿ ಮಕ್ಕಳಿದ್ರೆ ಮನೇಲಿ ಇರಬೇಕಾದ ಒಂದು ಸಂಜೀವನಿ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಉಪಯೋಗಗಳು ಬಂದರೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಇರೋ ಸಮಸ್ಯೆ ಕೆಮ್ಮು ಮತ್ತು ನೆಗಡಿ. ಈ ಎಲೆನ ಸ್ವಲ್ಪ ಬಿಸಿ ಮಾಡಿ ಅದರ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಸೇರಿಸಿ ಕುಡಿದ್ರೆ ಕಫ ತಕ್ಷಣ ಕಮ್ಮಿ ಆಗುತ್ತೆ. ಜೀರ್ಣಕ್ರಿಯೆ ಸಮಸ್ಯೆ ಇದ್ದವರು ಈ ಎಲೆನ ಹಸಿ ಎಲೆನೇ ಹಾಗೇನೆ ತಿನ್ಬೋದು, ಅಥವಾ ಇದನ್ನು ತಂಬುಳಿ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಬಜ್ಜಿ ಮಾಡ್ಕೊಂಡು ಕೂಡ ತಿನ್ಬೋದು. ಇದು ಗ್ಯಾಸ್ಟ್ರಿಕ್ಕಿಗೆ ಸಮಸ್ಯೆಗೆ ಇದು ರಾಮಬಾಣನೆ ಅಂತಲೇ ಹೇಳ್ಬೋದು. ಇನ್ನು ಚರ್ಮದ ವಿಷಯಕ್ಕೆ ಬಂದರೆ, ಚರ್ಮದ ಮೇಲೆ ಏನಾದರೂ ಅಲರ್ಜಿ ಅಥವಾ ಕೆರೆತ ಇದ್ದಾಗ ಈ ಎಲೆ ರಸನ ಹಚ್ಚಿದ ತಕ್ಷಣ ಆರಾಮಾಗುತ್ತೆ. ಇನ್ನು ಈ ಗಿಡನ ಬೆಳೆಸೋದು ತುಂಬ ಈಸಿ. ಇದಕ್ಕೆ ಬೀಜ ಇಲ್ಲ. ಇದನ್ನು ಕಡ್ಡಿಯಿಂದ ನಾವು ಪ್ರಾಪಗೇಟ್ ಮಾಡ್ಬೋದು, ಅಂದರೆ ಬೆಳೆಸ್ಕೋಬೋದು. ಅದನ್ನು ಯಾವ ರೀತಿ ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಬಲ್ತಿರೋ ಒಂದು ಕಡ್ಡಿನ ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ಇರೋಂಥ ಎಲೆಗಳನ್ನೆಲ್ಲ ಪೂರ್ತಿಯಾಗಿ ತೆಗಿಬೇಕು. ಯಾಕೆಂದರೆ ಆ ಎಲೆಗಳು ಸಮೇತ ಇಟ್ಟರೆ ಕಡ್ಡಿ ಕೂಡ ಕೊಳ್ತೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ನೋಟ್ಸ್ ಅಂತ ಏನು ಕರಿತೀವಿ, ಗೇಣು ಅಂತ ಏನು ಕರಿತೀವಿ, ಅದನ್ನು ನೋಡ್ಕೋಬೇಕು. ಆ ಗೇಣಿಂದನೇ ನಮಗೆ ಮತ್ತೆ ಬೇರು ಬರುತ್ತೆ. ನಾನು ಆಲ್ರೆಡಿ ಒಂದು ಚಿಕ್ಕ ಪಾಟ್ನ ತೊಗೊಂಡಿದ್ದೀನಿ. ಇನ್ನು ಗೊಬ್ಬರ ವಿಷಯಕ್ಕೆ ಬಂದರೆ, ತಿಪ್ಪೆ ಗೊಬ್ಬರ ಅಥವಾ ಎರೆಹುಳುವಿನ ಗೊಬ್ಬರನ ಮಿಕ್ಸ್ ಮಾಡ್ಕೋಬೋದು. ಇನ್ನು ಲಿಕ್ವಿಡ್ ರೂಪದಲ್ಲಿ ಕೊಡೋದಾದರೆ ಅಕ್ಕಿ ನೀರು, ಬೇಳೆಕಾಳು ತೊಳೆದಿರೋಂಥ ನೀರು, ಹಾಗೆಯೇ ಈರುಳ್ಳಿ ಚಿಪ್ಪೆ ನೆನೆಸಿರೋ ನೀರು ಕೊಟ್ಟರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಎಲೆಗಳು ಅಷ್ಟೇ ತುಂಬ ಹಸಿರಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಬಿಸಿಲಿನ ವಿಷಯಕ್ಕೆ ಬಂದರೆ, ಇದಕ್ಕೆ ಜಾಸ್ತಿ ಬಿಸಿಲು ಇರಬಾರ್ದು, ಹಾಗೆಯೇ ನೆರಳು ಇರಬಾರ್ದು. ಸ್ವಲ್ಪ ಬಿಸಿಲು ಸ್ವಲ್ಪ ನೆರಳು ಬೀಳೋ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ 3 ಗೇಣು ಇರೋ ಥರ ನೋಡಿಕೊಂಡು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಚೆನ್ನಾಗಿ ಗಾಳಿ ಹೋಗದೇ ಇರೋ ಥರ ಮಣ್ಣನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಇನ್ನು ನೀರಿನ ವಿಷಯಕ್ಕೆ ಬಂದರೆ, ಅಂದರೆ ಮಣ್ಣಲ್ಲಿ ತೇವಾಂಶ ಇಲ್ಲ ಅಂದರೆ ಮಾತ್ರ ನೀರನ್ನು ಹಾಕಬೇಕು. ಈ ಗಿಡ ತುಂಬ ಈಸಿಯಾಗಿ ನಾವು ಪ್ರಾಪಗೇಟ್ ಮಾಡ್ಕೋಬೋದು. ಇದು ನರ್ಸರಿಯಲ್ಲಿ ಸಿಗುತ್ತೆ, ತಂದು ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟೆಲ್ಲ ಗುಣವಿರೋ ದೊಡ್ಡಪತ್ರೆ ಗಿಡ ನಿಮ್ಮನೇಲೂ ಇದೆಯಾ? ಇಲ್ಲಾಂದರೆ ಇವತ್ತೇ ಒಂದು ಕಡ್ಡಿನ ತಂದು ಇಟ್ಕೊಳ್ಳಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.